ಸೊ ಕ್ಯಾರೆಕ್ಟರ್ ವಿಚಾರಕ್ಕೆ ಬಂದ್ರೆ ಆಸ್ ಯೂಶುವಲ್ ಪೊಲೀಸ್ ಆಫೀಸರ್ ಕೆಲವೊಬ್ರು ಇದ್ದಾರೆ ನಾನು ನೋಡ್ಕೊಂಡು ಬಂದಿದ ತಕ್ಷಣ ಅವ್ರಿಗೆ ಪೊಲೀಸ್ ಆಫೀಸರ್ ಅಂತ ಕೇಳ್ತಾರೆ ಈಗ. ಸೊ ಹಂಗಾಗಿ ಆಸ್ ಯೂಶುವಲ್ ಪೊಲೀಸ್ ಆಫೀಸರ್, ಬಟ್ ಇನ್ವೆಸ್ಟಿಗೇಷನ್ ಪ್ಯಾಟರ್ನ್ ಚೇಂಜ್ ಆಗಿದೆ. ಸ್ವಲ್ಪ ತಮಾಷೆ ಮಾಡಿಕೊಂಡು ಸ್ವಲ್ಪ ವಿಲನಿಶ್ ಆಗಿ ಇದ್ಕೊಂಡು ಎಲ್ಲ ಹೇಳಕ್ ಆಗಲ್ಲ ಅಂದ್ರೆ ಕೊನೆ ಕೊನೆ ಮೂಮೆಂಟ್ಗೆ ಸುಮಾರಷ್ಟು ಟ್ವಿಸ್ಟ್ ಅಂಡ್ ಟರ್ನ್ಸ್ ಗಳಿದೆ ಸಿನಿಮಾದಲ್ಲಿ. ಸೊ ಆ ತರದ ಒಂದು ಪಾತ್ರನ ನಿರ್ವಹಿಸೋದಕ್ಕೆ ನನಗೆ ಕ್ಯಾರೆಕ್ಟರ್ನ ಮಾಡಿಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು. ಅಂಡ್ ಡೈರೆಕ್ಟರ್ ಕೆಲವು ಒಂದು ಒಂದು ಮೇಜರ್ ಸೀನ್ ಹೇಳಲೇಬೇಕು, ಅವ್ರು ಬಿಟ್ಕೊಟ್ಟಿರ್ತಾರೆ ಅನ್ಕೊಂಡೆ ನಾನು ಟೀಸರ್ ಅಲ್ಲಿ, ಆ ಶಾರ್ಟ್ ನ ಬಿಟ್ಕೊಟ್ಟಿಲ್ಲ. ಯಾಕೆ ದೊಡ್ಡ ಮನೆಯವರು ಇವತ್ತವರೆಗೂ ದೊಡ್ಡವರು ಆಗ್ತಾರೆ ಅಂದ್ರೆ ಇದೇ ಕಾರಣಕ್ಕೆ, ಸಿಗರೆಟ್ ಸೇದ್ಕೊಂಡು ಮುಖಕ್ಕೆ ಹೊಗೆ ಬಿಟ್ಕೊಂಡು ರಾಗಣ್ಣಂಗೆ ಬೈಯೋದೊಂದು ಸೀನ್ ಇದೆ, ಸುಮಾರು ಸೀನ್ ಇದೆ ಅವ್ರ ಜೊತೆ ನನಗೆ ಜಗಳ ಆಡೋದಕ್ಕೆ. ಬಟ್ ಸ್ಟಿಲ್ ಅದೊಂದು ಪರ್ಟಿಕ್ಯುಲರ್ ಸೀನ್ ಮಾಡ್ಬೇಕಾದ್ರೆ ನಾನೇ ಒಂದು ಹೆಜ್ಜೆ ಹಿಂದೆ ಇಟ್ಟೆ, ಅಂದ್ರೆ ರಾಗಣ್ಣಂಗೆ ಮೂತಿಗೆ ಸಿಗರೆಟ್ ಹೊಗೆ ಬಿಟ್ಟು ಡೈಲಾಗ್ ಹೇಳುವಂಥದ್ದು ಎಷ್ಟರ ಮಟ್ಟಕ್ಕೆ ಸರಿ, ಅವ್ರ ಅಭಿಮಾನಿಗಳು ನನ್ನ ಥಿಯೇಟರ್ ಹತ್ರ ಬಂದ್ರೆ ಬದುಕಕ್ ಬಿಡ್ತಾರ ಅಂತ ಕೇಳಿದೆ ನಾನು ಫಸ್ಟ್. ದೊಡ್ಡ ಮನೆ ಅವ್ರಿಗೆ ಈ ಡಿಸ್ಕಷನ್ ನಡೆಯಬೇಕಾದ್ರೆ ಕೇಳಿಸ್ಕೊಂಬಿಟ್ಟವ್ರು, ಬಾಪಾಜಿಲ್ಲಿನ ನೀನೊಬ್ಬ ಕಲಾವಿದ, ನಾನು ಒಬ್ಬ ಕಲಾವಿದ, ಅದನ್ನೆಲ್ಲ ಮನಸ್ಸಿನ ತೆಗಿ, ನೀ ಏನ್ ಮಾಡ್ಬೇಕು ಅದನ್ನ ಮಾಡು. ಸೊ ಆ ಶಾರ್ಟ್ ಅಲ್ಲಿ ಬಿಟ್ಕೊಟ್ಟಿಲ್ಲ, ಮುಂದಿನ ದಿನಗಳಲ್ಲಿ ಸಿನಿಮಾದಲ್ಲಿ ಕಾಣಿಸ್ಕೊಂಡ್ರೆ ದಯವಿಟ್ಟು ನಂಗೆ ಹೊಡಿಬೇಡಿ, ಹಂಗೇನಾದ್ರು ಇದ್ರೆ ಹೇಳ್ಬಿಡಿ, ಫಸ್ಟ್ ಡೇ ಫಸ್ಟ್ ಶೋಕ್ ಬರೋದೇ ಇಲ್ಲ ನಾನು. ಸೊ ಆ ತರದ ಒಂದು ಕಲಾವಿದನನ್ನ ಸಪೋರ್ಟ್ ಮಾಡ್ಕೊಂಡು ಬಂದಂತ ರಾಗಣ್ಣಂಗೆ ಧನ್ಯವಾದಗಳು, ಇಡೀ ಚಿತ್ರತಂಡಕ್ಕೆ ಧನ್ಯವಾದಗಳು. ತುಂಬಾ ಬಿಟ್ಕೊಡುವಂತದ್ದೇನಿಲ್ಲ ನನ್ನ ಕ್ಯಾರೆಕ್ಟರ್ ಬಗ್ಗೆ, ಒಂದು ರೆಗ್ಯುಲರ್ ಪೊಲೀಸ್ ಆಫೀಸರ್, ಬಟ್ ಇನ್ವೆಸ್ಟಿಗೇಷನ್ ಪ್ಯಾಟರ್ನ್ ಚೇಂಜ್ ಆಗ್ತಾ ಹೋಗುತ್ತೆ. ಅದೇ ತರ ಹಾಸ್ಯನೂ ಇದೆ, ರುದ್ರನೂ ಇದೆ, ಎಲ್ಲವೂ ಇದೆ. ಸೊ ಟೀಸರ್ ಅದ್ಭುತವಾಗಿದೆ ಸರ್, ನಾನೇನ್ ಹೇಳೋದು, ಇವತ್ತಿಂದ ಅದು ಹೆಂಗ್ ಹೋಗುತ್ತೆ ಅನ್ನೋದ್ರ ಮೇಲೆ ಅಪ್ಪು ಅಭಿಮಾನಿಗಳು ಕೈ ಹಿಡಿದಿದ್ದಾರೆ ಅಂದ್ರೆ ಅದು ಎಲ್ಲಿಗೆ ಹೋಗಿ ಮುಟ್ಟತ್ತೆ ಅಂತ ನೀವು ಯೋಚನೆ ಮಾಡಿ, ಇದಕ್ಕೆಲ್ಲ ನಾವೇನು ಹೇಳಬೇಕಾಗಿಲ್ಲ. ನನಗೊತ್ತಿದ್ದಂಗೆ ಮೋಸ್ಟ್ಲಿ ಅಪ್ಪು ಸರ್ ಇದ್ದಿದ್ರೆ ರಾಗಣ್ಣನ್ ಫಿಲಂ ಅಂತೇಳಿ ಅವರೇ ಬಂದು ಇಲ್ಲಿ ಟೀಸರ್ ರಿಲೀಸ್ ಮಾಡ್ತಿದ್ರು. ಸೊ ಅವರ ಪರವಾಗಿ ಅವರ ಅಭಿಮಾನಿಗಳು ನೀವೆಲ್ಲರೂ ನಿಂತಿದ್ದೀರಿ. ಸೊ ನಿಮ್ಗೆಲ್ರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಥ್ಯಾಂಕ್ ಯು ಸೋ ಮಚ್.